ನಮಸ್ತೆ, ನಾನು ಶ್ವೇತಾ. ಇವತ್ತಿನ ಸೆಷನ್ನಲ್ಲಿ ಸಮಯದ ಯಶಸ್ವಿ ನಿರ್ವಹಣೆಗೆ ಪೊಮೊಡೋರೊ ಟೆಕ್ನಿಕನ್ನು ಯಾವ ರೀತಿ ಉಪಯೋಗಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಒಂದು ಸ್ಮಾಲ್ ಇನ್ಫಾರ್ಮೇಷನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಮೊದಲ ಬಾರಿ ಚಾನಲನ್ನು ನೋಡ್ತಾ ಇರೋರು ಸಬ್ಸ್ಕ್ರೈಬರ್ ಆಗಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಸಬ್ಸ್ಕ್ರೈಬ್ ಆಗಲಿಕ್ಕೆ ಶೇರ್ ಮಾಡಿಕೊಳ್ಳಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಏನಿದು ಪೊಮೊಡೋರೊ ಟೆಕ್ನಿಕ್? ಈ ಪೊಮೊಡೋರೊ ಟೆಕ್ನಿಕ್ಕನ್ನು ಮೊದಲ ಬಾರಿ ಪ್ರಸ್ತುತಿಪಡಿಸಿದ್ದು ಇಟಲಿಯ ಫ್ರಾನ್ಸಿಸ್ಕೋ ಸಿರೆಲ್ಲೋ ಅನ್ನುವಂಥ ವ್ಯಕ್ತಿ. ಪೊಮೊಡೋರೊ ಅಂದರೆ ಇಟಾಲಿಯನ್ ಭಾಷೆಯಲ್ಲಿ ಟೊಮೆಟೊ ಅಂತ ಅರ್ಥ. ಸೊ ಒಂದು ಟೊಮೆಟೊ ಶೇಪಲ್ಲಿರುವಂತಹ ಕಿಚನ್ ಟೈಮರನ್ನು ಬಳಸಿಕೊಂಡು ಇವತ್ತು ನಾನು ಎಷ್ಟು ಕೆಲಸ ಕಾರ್ಯಗಳನ್ನು ಮಾಡಬೇಕು ಅದನ್ನು ಯಾವ ರೀತಿ ಡಿವೈಡ್ ಮಾಡುವ ಮೂಲಕ ಅತಿ ಸರಳವಾಗಿ ಯಶಸ್ವಿಯಾಗಿ ಕೆಲಸಗಳನ್ನು ಕಂಪ್ಲೀಟ್ ಮಾಡ್ಕೊಳ್ಬಹುದು ಅನ್ನೋದನ್ನು ವಿಶ್ವಕ್ಕೆ ಅವರು ತೋರಿಸ್ಕೊಟ್ರು. ಬಹುತೇಕ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಿರುವಂಥ ಅಭ್ಯರ್ಥಿಗಳಾಗಿರ್ಬೋದು ಅಥವಾ ವ್ಯಾಸಂಗ ಮಾಡ್ತಾ ಇರೋಂಥ ವಿದ್ಯಾರ್ಥಿಗಳಾಗಿರ್ಬೋದು ಈ ತಂತ್ರವನ್ನು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಬಳಸ್ಕೊಳ್ಳೋದರಿಂದ ಸಮಯವನ್ನು ಯಶಸ್ವಿಯಾಗಿ ನಿರ್ವಹಣೆ ಮಾಡಬಹುದು. ಹಿಂದಿನ ಕೆಲವು ವಿಡಿಯೋ ಮಾಡಿದಾಗ ನಾನು ಹೇಳಿದೆ, ಪೊಮೊಡೋರೊ ಟೆಕ್ನಿಕನ್ನು ಕೂಡ ನೀವು ಬಳಸ್ಕೊಂಡು ಸಮಯವನ್ನು ನಿರ್ವಹಣೆ ಮಾಡಬಹುದು ಅಂತ. ಬಹಳಷ್ಟು ಅಭ್ಯರ್ಥಿಗಳಿಗೆ ಏನಿರುತ್ತೆ ಅಂತ ಹೇಳಿದ್ರೆ ತುಂಬಾ ಓದಲಿಕ್ಕಿರುತ್ತೆ, ಆದರೆ ಸಮಯ ಸಾಕಾಗಲ್ಲ, ನನ್ನಲ್ಲಿರೋದು 2 ಗಂಟೆ, ಆದರೆ ಇಷ್ಟು ಓದಬೇಕು ಅಂತ. ಸೊ ಮೊದಲೇ ನೀವು ಎಷ್ಟು ಓದಬೇಕು, ನಾಳೆ ಎಷ್ಟೆಲ್ಲ ಓದಿ ಕಂಪ್ಲೀಟ್ ಮಾಡಬೇಕು ಅನ್ನೋದನ್ನು ಇವತ್ತು ರಾತ್ರಿ ನೀವು ಪ್ಲ್ಯಾನ್ ಮಾಡ್ಕೊಳ್ಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಇವತ್ತು ರಾತ್ರಿ ಈ 10 ಗಂಟೆ ಒಳಗೆ ಅಥವಾ 12 ಗಂಟೆ ಒಳಗೆ ಇಷ್ಟು ಟಾಸ್ಕನ್ನು ಅಥವಾ ಇಷ್ಟು ಕಂಟೆಂಟನ್ನು ನಾನು ಓದಿ ಮುಗಿಸಬೇಕು. ಸೊ ಸಮಯವನ್ನು ನೀವು ಡಿವೈಡ್ ಮಾಡ್ಕೊಳ್ಬೇಕಾಗತ್ತೆ, ಅದಕ್ಕೆ ಬ್ರೇಕ್ ಕೊಡಬೇಕಾಗತ್ತೆ. ಸೊ ಯಾವ ರೀತಿ ಬ್ರೇಕ್ ಕೊಡಬಹುದು ಅನ್ನೋದನ್ನು ವಿವರವಾಗಿ ತಿಳಿಸಿಕೊಡೋದೇ ಈ ಪೊಮೊಡೋರೊ ಟೆಕ್ನಿಕನ್ನು. ಸೊ ನಾವಿಲ್ಲಿ ಏನು ಮಾಡಬೇಕು, ಈ ಪೊಮೊಡೋರೊ ಟೆಕ್ನಿಕ್ನ ಪ್ರಕಾರ ಮಾಡಬೇಕಾಗಿರೋ ಟಾಸ್ಕ್ಗಳನ್ನು ನಾವು ಡಿವೈಡ್ ಮಾಡ್ಕೊಳ್ಬೇಕು. ಸೊ ವ್ಯಾಸಂಗ ಮಾಡ್ತಾ ಇರುವಂಥ ಪರೀಕ್ಷೆಗೆ ತಯಾರಿ ನಡೆಸ್ತಿರುವಂಥ ಅಭ್ಯರ್ಥಿಗಳು ಮೊದಲ ಗಂಟೆ ಅಂದರೆ 1 ಗಂಟೆಗೆ 50 ನಿಮಿಷವನ್ನು 2 ಸೆಷನ್ಗಳಾಗಿ ಡಿವೈಡ್ ಮಾಡ್ಕೊಳ್ಬೇಕು. ಅದರ ಮಧ್ಯೆ 5 ನಿಮಿಷಗಳ ಚಿಕ್ಕ ವಿರಾಮವನ್ನು ಪಡ್ಕೊಳ್ಬೇಕು. ಸೊ 25 ಮಿನಿಟ್ಸ್ ನೀವು ಒಂದು ವಿಷಯವನ್ನು ಓದಲಿಕ್ಕೆ ವಿನಿಯೋಗಿಸಿದರೆ ಆದಮೇಲೆ 5 ನಿಮಿಷಗಳ ಕಾಲ ಒಂದು ಚಿಕ್ಕ ವಿರಾಮವನ್ನು ತೆಗೆದುಕೊಳ್ಬೇಕು. ಚಿಕ್ಕ ವಿರಾಮ ತೆಗೆದುಕೊಳ್ಳೋದ್ರಿಂದ ನಿಮ್ಮಲ್ಲಿರುವ ಸ್ಟ್ರೆಸ್ ಕಡಿಮೆ ಆಗುತ್ತೆ. ನೀವು ಸಣ್ಣ ಪುಟ್ಟ ಕೆಲಸಗಳನ್ನ ಆ ಟೈಮಲ್ಲಿ ಮಾಡೋದ್ರಿಂದ, ಒಂದು ವಾಕ್ ಹೋಗೋದ್ರಿಂದ ನಿಮ್ಮ ಒತ್ತಡ ಕಡಿಮೆಯಾಗಿ ಆ್ಯಕ್ಟಿವ್ ಆಗಿ ನೀವು ಇನ್ನೂ 25 ನಿಮಿಷ ನೆಕ್ಸ್ಟ್ ಓದಲಿಕ್ಕೆ ನಿಮಗೆ ಅದು ಒಂದು ಸ್ಫೂರ್ತಿಯನ್ನು ತಂದುಕೊಡುತ್ತೆ. ಈ ಸ್ಟಡಿ ಬ್ರೇಕ್ಸಲ್ಲಿ ನೀವು ಏನೆಲ್ಲ ಮಾಡಬಹುದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೇನೆ, ಅದನ್ನು ಕೂಡ ನೀವು ನನ್ನ ಚಾನಲಿಂದ ನೋಡಬಹುದು, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡ್ಕೊಳ್ತೇನೆ. ಸೊ 25 ಮಿನಿಟ್ಸ್ನ ಒಂದು ಸೆಷನ್ ಕಂಪ್ಲೀಟ್ ಆದಾಗ 5 ನಿಮಿಷದ ಬ್ರೇಕ್ ಆಯ್ತಲ್ವಾ? ಸೊ 5 ನಿಮಿಷದ ಬ್ರೇಕ್ ಮುಗಿದ ತಕ್ಷಣ ಅಲ್ಲಿ ಟೈಮರ್ ರನ್ ಆಗ್ತಾ ಇರುತ್ತೆ, ನೀವು ಫಿಕ್ಸ್ ಮಾಡಿರಬೇಕು ಟೈಮರನ್ನು. ಸೊ ನೆಕ್ಸ್ಟ್ 25 ಮಿನಿಟ್ಸ್ ನೀವು 2ನೇ ಸೆಷನನ್ನು ಓದಲಿಕ್ಕೆ ಕೂತ್ಕೊಳ್ಬೇಕು. ಅದಾದಮೇಲೆ 25 ಮಿನಿಟ್ಸ್ ಕಂಪ್ಲೀಟ್ ಆದ ತಕ್ಷಣ ಮತ್ತೆ 5 ನಿಮಿಷದ ಬ್ರೇಕ್ ಬರುತ್ತೆ ನಿಮಗಲ್ವಾ? ಮತ್ತೆ ನೀವು ಹೊರಗಡೆ ಹೋಗ್ತೀರಾ, ನಿಮ್ಮ ಕೆಲಸ ಕಾರ್ಯಗಳು ತೊಡಗ್ತೀರಾ, ಆ್ಯಕ್ಟಿವ್ ಆಗಿರ್ತೀರಾ, ಫ್ರೆಶಪ್ ಆಗಿರ್ತೀರಾ, ಮತ್ತೆ ಬರ್ತೀರಾ, ಮತ್ತೆ 25 ಮಿನಿಟ್ಸನ್ನು ನೀವು 3ನೇ ಅವಧಿಯನ್ನು ನೀವು ಇನ್ನೊಂದು ಕಂಟೆಂಟನ್ನು ಓದಿ ಮುಗಿಸ್ತೀರಾ, ಮತ್ತೆ 5 ನಿಮಿಷಗಳ ಕಾಲ ಬ್ರೇಕ್ ಪಡ್ಕೊಳ್ತೀರಾ, ಸೊ ಮತ್ತೆ 4ನೇ ಕಂಟೆಂಟನ್ನು ಓದಲಿಕ್ಕೆ ಬರ್ತೀರಾ ನೀವು ಅಲ್ವಾ? ಹೀಗೆ 25 ನಿಮಿಷಗಳ 4 ಸೆಷನನ್ನು ನೀವು ಡಿವೈಡ್ ಮಾಡ್ಕೊಳ್ಬೇಕು. 4ನೇ ಸೆಷನ್ ಆದಾಗ ನೀವು ಏನು ಮಾಡಬೇಕು ಅಂತ ಹೇಳಿದರೆ ಒಂದು ದೀರ್ಘ ವಿರಾಮವನ್ನು ಪಡ್ಕೊಳ್ಬೇಕು. 15ರಿಂದ 30 ನಿಮಿಷದ ಒಳಗೆ ನಿಮಗೆ ಇಷ್ಟ ಬಂದ ಹಾಗೆ ಒಂದು ಸ್ವಲ್ಪ ದೊಡ್ಡದಾದ ಒಂದು ಬ್ರೇಕನ್ನು ಪಡ್ಕೊಂಡು ಮತ್ತೆ ಪುನಃ ಹೊಸ ಪೊಮೊಡೋರ್ ಅಂದರೆ ಮತ್ತೆ 25 ನಿಮಿಷಗಳ ಪೊಮೊಡೋರ್ 1ನೇ ಸೆಷನ್ನು 2ನೇ ಸೆಷನ್ನು 3ನೇ ಸೆಷನ್ನು 4ನೇ ಸೆಷನನ್ನು ಆರಂಭ ಮಾಡ್ಕೊಳ್ಬೇಕು. 4ನೇ ಸೆಷನ್ ಆದ ತಕ್ಷಣ 5ನೇ ಬಾರಿಗೆ ಏನು ಮಾಡಬೇಕು, 15 ಅಥವಾ 30 ನಿಮಿಷಗಳ ಒಂದು ದೊಡ್ಡ ಬ್ರೇಕನ್ನು ಪಡ್ಕೊಳ್ಬೇಕು. ಈಗ ನಿರಂತರವಾಗಿ ಮಾಡೋದ್ರಿಂದ ಒಂದು ದಿನದಲ್ಲಿ ನೀವು ಎಷ್ಟು ಪೊಮೊಡೋರ್ಗಳನ್ನು ಮಾಡಬೇಕು, ಎಷ್ಟು ಬ್ರೇಕ್ಗಳನ್ನು ತಗೊಳ್ಬೇಕು ಓದಿನ ನಡುವೆ ಅಂತ ನೀವು ಮೆಂಟಲಿ ಫಿಕ್ಸ್ ಆದರೆ ನಿಮ್ಮ ಸಮಯವನ್ನು ಯಶಸ್ವಿಯಾಗಿ ನಿರ್ವಹಣೆ ಮಾಡುವುದರ ಜೊತೆಗೆ ಅತ್ಯುತ್ತಮವಾಗಿ ನೀವು ಓದ್ಬೋದು, ಅಭ್ಯಾಸ ಮಾಡ್ಬೋದು, ರಿವೈಸ್ ಮಾಡ್ಬೋದು, ಮೆಂಟಲ್ ಸ್ಟ್ರೆಸ್ಸನ್ನು ಕಡಿಮೆ ಮಾಡ್ಬೋದು. ತುಂಬ ಇಂಪಾರ್ಟೆಂಟ್ ಅದೇ. ನೀವು ಒತ್ತಡವನ್ನು ನಿರ್ವಹಣೆ ಮಾಡ್ತೀರಾ, ಸಮಯವನ್ನು ಯಶಸ್ವಿಯಾಗಿ ಮ್ಯಾನೇಜ್ಮೆಂಟ್ ಮಾಡ್ತೀರಾ, ನೀವು ಯಾವುದೇ ಪರೀಕ್ಷೆಯನ್ನು ತೆಗೆದುಕೊಳ್ಳಿ ನಿಮಗೆ ಅಲ್ಲಿ ಯಶಸ್ಸಿನ ಪಾಲು ಅಥವಾ ಯಶಸ್ಸಿನ ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ ಅಂತ ನಾನು ಹೇಳ ಬಯಸ್ತೇನೆ. ಇದಿಷ್ಟೇ ವಿಷಯ ಇವತ್ತಿನ ಸೆಷನ್ನಲ್ಲಿ. ಹೇಗೆ ಈ ಪೊಮೊಡೋರೊ ಟೆಕ್ನಿಕನ್ನು ನೀವು ಬಳಸ್ಕೊಳ್ತೀರಿ ಅಥವಾ ಇದರಿಂದ ಏನಾದರೂ ನಿಮಗೆ ಹೆಲ್ಪ್ ಆಗಿದೆಯಾ ಅನ್ನೋದನ್ನು ನೀವು ಕಮೆಂಟ್ ಮಾಡೋ ಮೂಲಕ ಶೇರ್ ಮಾಡ್ಬೋದು. ಸೊ ನೆಕ್ಸ್ಟ್ ಸೆಷನ್ನಲ್ಲಿ ಇನ್ನಷ್ಟು ಎಜುಕೇಷನ್ಗೆ ಸಂಬಂಧಪಟ್ಟ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಥ್ಯಾಂಕ್ ಯು ಸೋ ಮಚ್. ವಿಶ್ ಯು ಆಲ್ ದ ವೆರಿ ಬೆಸ್ಟ್. ನಮಸ್ತೆ.